ವೆಲ್ಕಮ್ ಟು ಮೋಟೋ ವ್ಲಾಗ್ ರಾನಿ. ಲಾಸ್ಟ್ ಟೈಮ್ ಹೇಳ್ದಂಗೆ ಏರ್ಪೋರ್ಟ್ ಬುಕ್ ಮಾಡಿದ್ದೆ, ಏರ್ಪೋರ್ಟ್ ಬರ್ತಾ ಇದೆ ಅಂತ. ಸೊ ಏರ್ಪೋರ್ಟ್ ಈಗ ಇದರೊಳಗಿದೆ. ಐ ಥಿಂಕ್ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದೊಂಥರ ಹಿಂಗೆ ಫೀಲ್ ಆಗ್ತಾಯಿದೆ ಅಂತಂದರೆ ಹೋಲೋಗ್ರಾಮ್ ಥರ ಇದೆ. ಈ ಥರ ಮುಟ್ಟಿದ್ರೆ ಫೀಲ್ ಆಗ್ತದೆ ಏರ್ಪೋರ್ಟ್ಸ್. ಇಲ್ಲಿ ಜಸ್ಟ್ ಇಮೇಜ್ ಅಲ್ಲ ಇದು. ಸೊ ಫುಲ್ ಸೀಲ್ಡ್ ಪ್ಯಾಕ್ಡ್ ಆಪಲ್ಲಿಂದ ತಂದಿರೋವಂಥ ಪ್ರಾಡಕ್ಟ್. ತೆಗೆದುಬಿಡೋಣ ಈ ಕಡೆಯಿಂದ. ಫಸ್ಟ್ ಓಪನ್ ಮಾಡೋದಕ್ಕಿಂತ ಮುಂಚೆ ಒಂದು ಪ್ರೈಸ್ ಆಫ್ ಏರ್ಪೋರ್ಟ್ ಬಂದು 23,900 ರೂಪಾಯಿ, ಅಂದರೆ 24,000 ರೂಪಾಯಿ. ಇದಕ್ಕೆ ಜಸ್ಟ್ ಇಯರ್ಫೋನ್ಗೆ ಒಂದು ಮೊಬೈಲ್ ಬರುತ್ತೆ ಅಲ್ವಾ. ನನ್ನ ಹತ್ರ ಆಲ್ರೆಡಿ ಏರ್ಪೋರ್ಟ್ಸ್ 1 ಇದೆ. ಸೊ ಏರ್ಪೋರ್ಟ್ಸ್ 2 ಟ್ರೈ ಮಾಡ್ತಾಯಿದ್ದೀನಿ. ಇವೆಲ್ಲ ಸ್ಪಾನ್ಸರ್ ವೀಡಿಯೋ ಅಲ್ಲ, ಇದು ನಮ್ಮದೇ, ನಾವೇ ದುಡ್ಡು ಹಾಕಿರೋದು, ನಾವೇ ಎತ್ಕೊಳ್ತಾ ಇರೋದು. ಸೊ ಐ ಥಿಂಕ್ ಇದ್ರದ್ದು ಎಲ್ಲ ಇಮೇಜಸ್ಸನ್ನು ಯಾವುದೇ ಇದ್ರೂ ಕೆಳಗಡೆ ಕಾಣಿಸ್ತಾ ಇರೋ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಬರ್ತಾಯಿದೆ, ಅಲ್ಲಿ ಎಲ್ಲನೂ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ನನ್ನ ಹತ್ರ ಯಾವ ಗ್ಯಾಡ್ಜೆಟ್ಸ್ ಬರುತ್ತೆ, ಯಾವ ಪಿಕ್ಚರ್ಸು, ಯಾವ ಥರ ನಾವು ಫೋಟೋ ಶೂಟ್ ಮಾಡ್ತೀವಿ, ಎಲ್ಲದನ್ನೂ ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿ ಫಾಲೋ ಮಾಡಿ ಆ್ಯಂಡ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆ, ತೆಗಿಯ ಆ್ಯಸ್ ಯೂಶ್ವಲ್ ಎಲ್ಲ ಪ್ಯಾಕೇಜಲ್ಲೂ ಬರೋ ಥರ ಇಲ್ಲೂ ಡಾಕ್ಯುಮೆಂಟೇಷನ್ ಬರುತ್ತೆ. ಹೌದು. ಸೊ ಇಲ್ಲಿ ನಿಮಗೆ ಆಪಲ್ ಲೋಗೋ ಆ್ಯಂಡ್ ಇಲ್ಲಿ ಮೇಡ್ ಇನ್ ಚೈನಾ, ಕ್ಯಾಲಿಫೋರ್ನಿಯಾ, ಡಿಸೈನ್ಡ್ ಇನ್ ಕ್ಯಾಲಿಫೋರ್ನಿಯಾ, ಮೇಡ್ ಇನ್ ಚೈನಾ ಇದೆ ಎಲ್ಲ ಆಪಲ್ ಫೋನ್ದು. ಹಿಂಗೆ ಇಲ್ಲಿ ಕಾಣುತ್ತೆ ನೋಡಿ, 24,900 ರೂಪೀಸ್. ಆ್ಯಕ್ಚುಲಿ ನೀವು ಆಪಲ್ದಲ್ಲಿ ತೊಗೊಂಡ್ರೆ 24,900 ರೂಪೀಸ್ ಆಗುತ್ತೆ. ನೀವು 23,900 ರೂಪೀಸ್ಗೆ ನಂಗೆ ಸಿಕ್ಕಿದೆ ಸದ್ಯಕ್ಕೆ. ಇದು ಈ ಕಡೆ ಇಟ್ಬೇಡ. ಈಗ ಈ ಮ್ಯಾನ್ಯಲ್ ಎತ್ತಿದ ತಕ್ಷಣ ನಿಮಗೆ ಏರ್ಪೋರ್ಟ್ ಕಾಣುತ್ತೆ. ಸೊ ಐ ಟೋಲ್ಡ್ ಯು, ಏರ್ಪೋರ್ಟ್ ಕಾಣ್ತದೆ. ಸೊ ಡಿಸೈನ್ ಬೈ ಆಪಲ್ ಇನ್ ಕ್ಯಾಲಿಫೋರ್ನಿಯಾ. ಏರ್ಪೋರ್ಟ್ಸ್ ಪ್ರೋ ಬಗ್ಗೆ ಹೆಂಗೆ ಕನೆಕ್ಟ್ ಮಾಡೋದು ಅಂತಿದೆ. ಫಸ್ಟು ಒಂದಷ್ಟು ವಾರಂಟಿ ಕಾರ್ಡ್ಗಳಿದೆ. ಇದೆಲ್ಲ ನಮಗೆ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಇದನ್ನು ಆಪಲ್ಗೆ ಮಾತ್ರ ಅಲ್ಲ, ಆ್ಯಂಡ್ರಾಯ್ಡ್ ಫೋನ್ಸ್ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಹೊತ್ತು ಇದನ್ನು ಸೈಡ್ಗೆ ಇಟ್ಬಿಟ್ಟು ಇಲ್ಲಿ ಕಾಣುತ್ತೆ ನಿಮಗೆ ಡಿಫ್ರೆಂಟ್ ಸೈಜಸ್ಸು ಬಡ್ಸ್ದು. ಓಕೆ, ಇದನ್ನು ಸದ್ಯಕ್ಕೆ ತೆಗೆಯೋದು ನೋಡಿ, ಈ ಥರ ಕಾಣುತ್ತೆ ನಿಮಗೆ. 2 ಮೀಡಿಯಮ್ ಆಲ್ರೆಡಿ ಅದರಲ್ಲಿರುತ್ತೆ, 2 ಸ್ಮಾಲು, 2 ಲಾರ್ಜು. ನಿಮ್ಮ ಕಿವಿಗೆ ಬೇಕಾದಂಗೆ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇದು ಆಯಿತು, ಇದನ್ನು ಎತ್ತಿಟ್ಬಿಡೋಣ ಸೈಡಿಗೆ. ಆಮೇಲೆ ನೆಕ್ಸ್ಟ್ ಬಂದರೆ ಸೇಮ್ ಕೇಬಲ್ ಐಫೋನ್ ಜೊತೆ ಸಿಕ್ಕಿತ್ತಲ್ಲ, ದಟ್ಸ್ ಅ ಸೇಮ್ ಕೇಬಲ್ ದಟ್ ಯು ಗೋನ್ ಗೆಟ್. ನಾನು ಇದನ್ನು ತೆಗಿಯಲ್ಲ, ಯಾಕಂದರೆ ಐಫೋನ್ದು ಆಲ್ರೆಡಿ ಕೇಬಲ್ ಇರೋದ್ರಿಂದ ಅದನ್ನು ಯೂಸ್ ಮಾಡೋಣ ಸದ್ಯಕ್ಕೆ. ಸೊ ಟೈಪ್ ಸಿ, ಇಲ್ಲಿ ಲೈಟ್ನಿಂಗ್. ಇದು ಪ್ರಾಬಬ್ಲಿ ಯೂಸ್ ಆಗಲ್ಲ ಅನಿಸುತ್ತೆ. ಇದನ್ನು ಒಳಗಡೆ ಇಟ್ಕೋಣ, ಇದನ್ನು ಇಟ್ಬಿಡೋಣ. ಎಲ್ಲನೂ ಪ್ಯಾಕ್ ಮಾಡಿ ಇಟ್ಬಿಟ್ಟು ಇದನ್ನು ಸೈಡ್ ತಗೊಳ್ಳೋಣ. ಇದೊಂಥರ ಹ್ಯಾಪಿ ಮೂಮೆಂಟ್ ಇದ್ದಂಗೆ ಇದನ್ನು ಬಿಚ್ಚೋದು. ಓಕೆ, ಥರ ಒಳ್ಳೆ ಫೀಲ್ ಆಗುತ್ತೆ. ಕೊಟ್ಟಿಲ್ವಾ ದುಡ್ಡು? 23,000, 24,000 ಇದಾಗಲೇಬೇಕಲ್ಲ. ಸಿಗ್ತಾ ಹೆವಿ ಪ್ರೀಮಿಯಮ್ ಆಗಿದೆ ಮಾತ್ರ ಕೇಸು. ಏರ್ಪೋರ್ಟ್ 1, ಏರ್ಪೋರ್ಟ್ 2 ಇದೆಯಲ್ಲ, 1 ಅಥವಾ 2 ಅದಿದೆಯಲ್ಲ, ಅದು ಈ ಥರ ಇರುತ್ತೆ, ವರ್ಟಿಕಲ್ ಆಗಿ. ಇದು ಹಾರಿಸಾಂಟಲ್ ಆಗಿದೆ. ಸೊ ಕೇಳ್ತದೆ. ಆ್ಯಂಡ್ ನಾನು ಈಗ ಲಿಡ್ ಓಪನ್ ಮಾಡಿದ್ರೆ ಮ್ಯಾಜಿಕ್ ಆಗುತ್ತೆ. ಏನದು? ಇದು. ಸೊ ಹಿಂಗಾದಾಗ ಹಿಂಗೆ ಕನೆಕ್ಟ್ ಅಂತ ಹೊಡೆದು ಮೀಡಿಯಾ ಕಂಟ್ರೋಲ್ +1 ಒಂದು ಸತಿ ಸೈಡಲ್ಲಿ ಪ್ರೆಸ್ ಮಾಡಿದ್ರೆ ನಾಯ್ಸ್ ಕಂಟ್ರೋಲ್, ಪ್ರೆಸ್ ಆ್ಯಂಡ್ ಹೋಲ್ಡ್ ಆಗಿದ್ದಾರೆ ಏರ್ಪೋರ್ಟ್. ಯಾವುದಾದ್ರೂ ಏರ್ಪೋರ್ಟ್ನ ಪ್ರೆಸ್ ಆ್ಯಂಡ್ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ನಾಯ್ಸ್ ಕಂಟ್ರೋಲ್, ನಾಯ್ಸ್ ಕ್ಯಾನ್ಸಲೇಷನ್. ಕಂಟ್ರೋಲ್ ಸೆಂಟ್ರಲ್ಲಿ ನಿಮಗೆ ವಾಲ್ಯೂಮ್ದು ಸ್ಲೈಡರ್ ಕೂಡ ಬರುತ್ತೆ ತೋರಿಸಿರೋ ಪ್ರಕಾರ, ರೈಟ್. ನೆಕ್ಸ್ಟ್ ಏನು ಅನೌನ್ಸ್ ಮೆಸೇಜಸ್ ಆ್ಯಂಡ್ ಕಾಲ್ಸ್, ಅದನ್ನು ಕೂಡ ನೀವು ಸೆಟ್ ಮಾಡ್ಕೋಬೋದು, ಅನೌನ್ಸ್ ಮಾಡಬೇಡ ಅಂತ.
ಮಾಡಲಿ, ನಮಗೆ ಬೇಕು ಕಂಟಿನ್ಯೂ. ಸೊ ಚಾರ್ಜ್ ಬಂದು 43%, 53% ಇದೆ. ಇವಾಗ ಇದನ್ನು ಯೂಸ್ ಮಾಡೋಣ, ಆಮೇಲೆ ಚಾರ್ಜ್ಗೆ ಹಾಕೋಣ. ನೋಡಿ ಈ ಥರ ಕಾಣಿಸ್ತಾ ಇದೆ ನಿಮಗೆ, ಚಿಕ್ಕದಾಗಿರುತ್ತೆ. ಈ ಸ್ಟೆಮ್ ಇದೆಯಲ್ಲ, ಇದು ಚಿಕ್ಕದಾಗಿ ಬರುತ್ತೆ. ಲೈಟ್ ಒಳಗಡೆ ಬರೋಲ್ಲ, ಲೈಟ್ ಇಲ್ಲಿ ಬರುತ್ತೆ ಮೇಲ್ಗಡೆ ಇದಕ್ಕೆ. ಓಕೆ, ಸೊ ಹಾಕಿ ಹಿಂಗೆ ಬಿಟ್ಟ ತಕ್ಷಣ ಮ್ಯಾಗ್ನೆಟು ಅಟ್ಯಾಚ್ ಆಗಿಬಿಡುತ್ತೆ ಅಷ್ಟೇ. ರೆಡ್ ತೋರಿಸ್ತದೆ ಅಂದರೆ ಚಾರ್ಜ್ ಇಲ್ಲ, ಚಾರ್ಜ್ಗೆ ಹಾಕಬೇಕು. ಗ್ರೀನ್ ತೋರಿಸ್ಬೇಕದು. ಜಸ್ಟ್ ಜಸ್ಟ್ 2 ಏರ್ಪಾಡ್ಗಳು 5 hours ಬರುತ್ತೆ ಒನ್ ಟೈಮು. ನೆಕ್ಸ್ಟು ಈ ಕೇಸ್ ಒಳಗೆ 4 ಸತಿ ಚಾರ್ಜ್ ಮಾಡ್ಬೋದು. ಆಲ್ಮೋಸ್ಟ್ 20 to 25 hours ಬರುತ್ತೆ ಒನ್ ಡೇ ಕಂಪ್ಲೀಟಾಗಿ. ಆ್ಯಂಡ್ ವೈರ್ಲೆಸ್ ಚಾರ್ಜಿಂಗ್ ಕೂಡ ಇದೆ ಇದರಲ್ಲಿ. ಯು ಕ್ಯಾನ್ ಡೂ ವಿತ್ ಮ್ಯಾಗ್ಸೇಫ್ ಅಂತ ಒಂದು ಬರುತ್ತೆ ವೈರ್ಲೆಸ್, ಆ ಥರಲ್ಲಿ ಮಾಡ್ಬೋದು. ಸ್ಯಾಮ್ಸಂಗ್ ಥರ ಮೊಬೈಲ್ನ ಉಲ್ಟಾ ಇಟ್ಬಿಟ್ಟು ಚಾರ್ಜ್ ಮಾಡೋದಕ್ಕಾಗೋದಿಲ್ಲ. ಇದು ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದೇನಕ್ಕೆ ಅಂತಂದರೆ ಏರ್ ಇನ್ಟೇಕಿಗೆ ಆ್ಯಕ್ಚುಲಿ. ಈಗ ಬಂದಿರೋ ಎಲ್ಲ ಏರ್ಪಾಡ್ಸ್ಗಳೆಲ್ಲ ಏನಿದೆ ಅಂತಂದರೆ ಈ ಥರದ್ದಿಲ್ಲ ಆಪ್ಷನ್ನು. ಇದು ಕಿವಿಗಿಟ್ಟ ತಕ್ಷಣ ಈ ಕಡೆಯಿಂದ ಏರ್ ಪಾಸ್ ಆಗಿ ಕಿವಿ ಒಳಗಡೆ ಏರ್ ಹೋಗುತ್ತೆ. ಆವಾಗ ಕಂಫರ್ಟಬಲ್ ಅಂತ ಫೀಲ್ ಆಗುತ್ತೆ, ಬ್ಲಾಕ್ ಆಗಿದೆ ಅಂತ ಅನಿಸಲ್ಲ ನಿಮಗೆ. ಸೊ ಅದೊಂದು ಬೆಟರ್ ಆಪ್ಷನ್. ಇದರಿಂದ ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಇದೆ. ಹೊರಗಡೆ ಏನಾಗ್ತಿದೆ ಏನಾಗ್ತಿಲ್ಲ ಅಂತ ನಿಮಗಂತೂ ನಿಜವಲ್ಲೂ ಗೊತ್ತಾಗಲ್ಲ. ಅದು ಆನ್ ಮಾಡಿದ್ರೆ ಅದೊಂದು ಆಪ್ಷನ್ ಇದೆ. ಇಲ್ಲಿ ಹಾಕ್ಕೊಂಡು ಟ್ರೈ ಮಾಡೋಣ. ಕಿವಿಗೆ ಆಲ್ರೆಡಿ ಕನೆಕ್ಟ್ ಆಗಿದೆ. ಅದೇ ಆ್ಯಕ್ಚುಲಿ ನಾನು ಹೇಳ್ದಂಗೆ ನಿಮಗೆ ಚಾರ್ಜ್ ಕೂಡ ಇಲ್ಲೇ ತೋರಿಸುತ್ತೆ. ಇಲ್ಲಿ ನಿಮಗೆ ಕಾಣಿಸುತ್ತೆ ಚಾರ್ಜ್ ಎಷ್ಟಿದೆ ಅಂತ, ವಿಡ್ಜೆಟ್. ಅದೊಂದು ಬಿಟ್ಟರೆ ಈ ಕಂಟ್ರೋಲ್ ಸೆಂಟರ್ ಓಪನ್ ಮಾಡಿದ್ರೆ ವಾಲ್ಯೂಮ್ ಜಾಸ್ತಿ ಕಡಿಮೆ ಇಲ್ಲಿ ಆಗುತ್ತೆ ಏರ್ಪೋರ್ಟ್ದು. ಅದನ್ನು ಮಾಡ್ಕೋಬೋದು. ಒಂದು ಸಾಂಗ್ ಪ್ಲೇ ಮಾಡೋಣ. ಲೆಟ್ಸ್ ಗೋ ಟು ಅಮೆಝಾನ್ ಮ್ಯೂಸಿಕ್. ನನ್ನ ಫೇವ್ರೆಟ್ ಸಾಂಗ್ ಬಂದು ಸದ್ಯಕ್ಕೆ ಇದು ಪ್ಲೇ ಮಾಡೋಣ. ಓಕೆ, ಟೆಸ್ಟ್ ಮಾಡಾಗಿದೆ ಕಿವಿಗೆ ಇಟ್ಕೊಂಡು. ಏನು ಅನ್ನಿಸ್ತು ಅಂತ ಅಂದರೆ ಆ್ಯಕ್ಚುಲಿ ಇದು ಇನ್ ಹಿಯರ್ ಇರೋದ್ರಿಂದ ಡೈರೆಕ್ಟು ಕಿವಿ ಹತ್ರ ಹೋಗುತ್ತೆ ಸೌಂಡು ಒಳಗಡೆಗೆ. ಒಳ್ಳೆ ಸೌಂಡ್ ಬರುತ್ತೆ. ಆಮೇಲೆ ಕಂಪೇರ್ ಟು ಓಲ್ಡ್ ಏರ್ಪಾಡ್ ಒಂದು ಚೂರು ಎನ್ಹಾನ್ಸ್ಮೆಂಟ್ ಇದೆ ಸೌಂಡಲ್ಲಿ. ಅದು ಬಿಟ್ಟರೆ ಅಂಥ ದೊಡ್ಡ ಡಿಫ್ರೆನ್ಸ್ ಏನೋ ನನಗೆ ಕಾಣಿಸ್ಲಿಲ್ಲ. ಬಟ್ ಏನಂತಂದರೆ ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಇರೋದ್ರಿಂದ ಇದನ್ನ ಪ್ರಿಫರ್ ಮಾಡ್ಬೋದು ಮೋಸ್ಟ್ ಆಫ್ ಯು. ಅಥವಾ ಯಾರಾದರೂ ಸ್ಯಾಮ್ಸಂಗ್ ಯೂಸ್ ಮಾಡ್ತಾಯಿದ್ರೆ ಸ್ಯಾಮ್ಸಂಗ್ಸ್ ಬಡ್ಸ್ ಪ್ರೋ ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೆ ಕಂಪೇರ್ ಮಾಡಿದ್ರೆ ನೀವು ಅದಕ್ಕೆ ಹೋಗ್ಬೋದು. ಯಾಕಂತಂದರೆ ಸ್ಯಾಮ್ಸಂಗ್ ಮೊಬೈಲ್ಸ್ಗೆ ಸೀಮ್ಲೆಸ್ ಆಗಿ ಕನೆಕ್ಟ್ ಆಗುತ್ತೆ. ಅದು ಸೇಮ್ ಇದರಲ್ಲಿ ಯಾವ ಥರ ಆಗ್ತಾಯಿದೆ ಅದರಲ್ಲಿ ಅದೇ ಥರ. ಇದು ಸ್ವಲ್ಪ ನೋಡ್ಕೋಬೇಕು, ಮೊದಲ ಥರ ಅಲ್ಲ, ಸ್ವಲ್ಪ ಕಷ್ಟ ಹಿಂಗೆ ಇಡಬೇಕು ಅಂತ. ಓಕೆ, ಹಿಂಗೆ ಇಟ್ಬಿಟ್ಟು ನೆಕ್ಸ್ಟ್ ಹಿಂಗೆ ಓಪನ್ ಮಾಡೇ ಇಡೋಣ. ಚೆಕ್ ಮಾಡೋಣ ಏನೇನು ಆಪ್ಷನ್ಸ್ ಇದೆ ಇದಕ್ಕೆ ಅಂತ. ನಾವೀಗ ಬ್ಲೂಟೂತ್ ಸೆಟ್ಟಿಂಗ್ಸ್, ಬ್ಲೂಟೂತ್ ಏರ್ಪಾಡ್ ಕನೆಕ್ಟ್ ಆಗಿದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ನಾಯ್ಸ್ ಕ್ಯಾನ್ಸಲೇಷನ್. ಈ ನಾಯ್ಸ್ ಕ್ಯಾನ್ಸಲೇಷನ್ ಆನು ಆಫು ಕಿವಿಗೆ ಇಟ್ಕೊಳ್ಳಪ್ಪ ಅಂತೈತೆ, ಕಿವಿಗೆ ಇಟ್ಕೊಂಡೋಗಿರುತ್ತೆ. ಟ್ರಾನ್ಸ್ಪರೆನ್ಸಿ ಅಂತಂದರೆ ಹೊರಗಡೆ ಯಾರಾದರೂ ಬಂದಾಗ ಇಮಿಡಿಯೇಟಾಗಿ ಏನಾದರೂ ಮಾತಾಡ್ತಿದ್ರೆ ಕೇಳಿಸ್ಕೊಳ್ಳೋದಕ್ಕೆ ಇದು ಟ್ರಾನ್ಸ್ಪರೆನ್ಸಿ, ಇದು ನಾಯ್ಸ್ ಕ್ಯಾನ್ಸಲೇಷನ್. ಇಲ್ಲಿ ಲೆಫ್ಟಿಗೆ ನಾಯ್ಸ್ ಕ್ಯಾನ್ಸಲೇಷನ್ ಇದೆ ಅಥವಾ ಟ್ರಾನ್ಸ್ಪರೆನ್ಸಿ ಕೂಡ ಆನ್ ಆಗಿದೆ. ರೈಟ್ ಸ್ಟೆಮ್ ಕಂಟ್ರೋಲ್, ಅಗೇನ್ ನಾಯ್ಸ್ ಕ್ಯಾನ್ಸಲೇಷನ್, ಟ್ರಾನ್ಸ್ಪರೆನ್ಸಿ. ಅದಕ್ಕೆ ಇಡೋಣ. ಸಿರಿ ಬೇಡ ನನಗೆ, ಸಿರಿ ಯೂಶ್ವಲಿ ಯೂಸ್ ಆಗೋಲ್ಲ ಜಾಸ್ತಿ. ಸೊ ಹಿಯರ್ ಟಿಪ್ ಫಿಟ್ ಟೆಸ್ಟ್ ಅದು ಕೂಡ ಮಾಡ್ಬೋದಂತೆ. ಆಟೋಮೆಟಿಕ್ ಇಯರ್ ಡಿಟೆಕ್ಷನ್ ಯಾವಾಗಲೂ ಆನಲ್ಲಿರುತ್ತೆ. ಆಪ್ಟಿಮೈಸ್ ಬ್ಯಾಟ್ರಿ ಚಾರ್ಜಿಂಗ್ ಇದೊಂದು ಇಂಪಾರ್ಟೆಂಟ್. ಇದು ಆ್ಯಕ್ಚುಲಿ ನೀವು ತೊಗೊಂಡಾಗ ಚೆಕ್ ಮಾಡ್ಕೋಬೇಕು ಆಪ್ಟಿಮೈಸ್ ಬ್ಯಾಟ್ರಿ ಚಾರ್ಜಿಂಗ್ ಆನ್ ಆಗಿದೆಯಾ ಇಲ್ವಾ ಅಂತ. ಯಾಕಂತಂದರೆ ಸ್ವಲ್ಪ ಸ್ಲೋ ಆಗಿ ಚಾರ್ಜ್ ಆಗುತ್ತೆ, ಬಟ್ ಬ್ಯಾಟ್ರಿ ಲೈಫ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ತೆಗೆದ್ರೆ ಫಾಸ್ಟಾಗಿ ಚಾರ್ಜ್ ಆಗುತ್ತೆ, ಬ್ಯಾಟ್ರಿ ಲೈಫ್ ಬರೋಲ್ಲ. ಅದೊಂದು ಪ್ರಾಬ್ಲಮ್ ಇದೆ. ಡಿಸ್ಕನೆಕ್ಟು ಅಥವಾ ಫರ್ಗೆಟು ನೀವು ಇಲ್ಲೇ ಮಾಡ್ಬೋದು. ನೆಕ್ಸ್ಟು ಮೈಕ್ರೋಫೋನು ಕನೆಕ್ಟ್ ಯಾವ ಥರ ಆಗಬೇಕಪ್ಪ, ಆಟೋಮೆಟಿಕ್ಕಾಗಿ ಆಗಲಿ, ಆಟೋಮೆಟಿಕಲಿ ಸ್ವಿಚ್ ಏರ್ಪಾಡ್ಸ್ ಆ ಥರ ಕೂಡ ಆಗುತ್ತೆ. ಸೊ ದೀಸ್ ಆರ್ ದ ಆಪ್ಷನ್ಸ್ ದಟ್ ಯು ವಿಲ್ ಗೆಟ್ ಔಟ್ ಆಫ್ ದಿಸ್. ಆ್ಯಂಡ್ ಚೆನ್ನಾಗಿದೆ. ನನ್ನ ಹೆಸರು ಕೂಡ ಬಂದುಬಿಟ್ಟಿದೆ, ರಾಘವ್ AK's ಏರ್ಪಾಡ್ಸ್ ಪ್ರೋ ಅಂತ. ಓಕೆ, ಐ ಥಿಂಕ್ ನಾನು ಇದನ್ನು ಯಾರೇ ಆಪಲ್ ಯೂಸರ್ಸ್ ಬೈ ಮಾಡಬೇಕು ಅಂತಿದ್ರೆ ನಾನು ಇದನ್ನು ರೆಕಮೆಂಡ್ ಮಾಡ್ತೀನಿ. ನೀವು ಆಪಲ್ ಯೂಸರ್ ಅಲ್ಲ ಆ್ಯಂಡ್ರಾಯ್ಡ್ ಯೂಸರ್ ಅಂತಂದರೆ ನಾನು ನಿಮಗೆ ಸ್ಯಾಮ್ಸಂಗ್ ಬಡ್ಸ್ ಪ್ರೋ ರೆಕಮೆಂಡ್ ಮಾಡ್ತೀನಿ. ಬಿಕಾಸ್ ನನ್ನ ಹತ್ರ ಸ್ಯಾಮ್ಸಂಗ್ ಬಡ್ಸ್
ಪ್ಲಸ್ ಇದೆ, ಯೂಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಬಡ್ಸ್ ಪ್ರೋ ಅಲ್ಲಿ ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಇದೆ ಮತ್ತು ಅದು ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ ಮಾಡೋಕ್ಕಿಂತ ಮುಂಚೆ ನೀವು ರೆಡ್ ಬಟನ್ ಕಾಣುತ್ತಲ್ಲ ಸಬ್ಸ್ಕ್ರೈಬ್ ಅಂತ, ಅದರಲ್ಲಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಮತ್ತು ಆದಷ್ಟು ನಿಮ್ಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ. ಆಮೇಲೆ ಸೂನ್ ನಾವು ಟೆಸ್ಟ್ ಮಾಡೋಣ ವಿತ್ ಡಿಫ್ರೆಂಟ್ ಏರ್ಪಾಡ್ಸ್ ಆ್ಯಂಡ್ ಸ್ಯಾಮ್ಸಂಗ್ ಬಡ್ಸ್ ಪ್ರೋ. ನನ್ನ ಹತ್ರ ಅದೆಲ್ಲ ಇದೆ. ಸೊ ಚೆಕ್ ಮಾಡೋಣ ಯಾವ್ದು ಚೆನ್ನಾಗಿದೆ ಅಂತ. ಆ ರಿವ್ಯೂ ಕೂಡ ನಿಮಗೆ ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್ ಬಾಯ್.